ನ್ಯೂ ಇಯರ್ಗೆ ಎಲ್ಲಾದ್ರೂ ಹೊಸ ಜಾಗಕ್ಕೆ ಹೋಗೋಣ ಅಂತ ನಾನು ಮತ್ತೆ ನಮ್ಮ ಫ್ರೆಂಡ್ ಕನಕಪುರ ರೋಡ್ ತಾತ್ಕುಣಿ ಹತ್ರ ಇರೋ ಈ ಜಾಗಕ್ಕೆ ಬಂದ್ವಿ. ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಎಂಟ್ರಿ ಫೀಸ್ ಬಂದು ಜಸ್ಟ್ 200 ರೂಪಾಯಿ. ಇಲ್ಲಿ 300+ ಅನಿಮಲ್ಸ್ ಇದೆ ವಿತ್ 30+ ಸ್ಪೀಸೀಸ್ ಲೈಕ್ ಬರ್ಡ್ಸ್, ಮ್ಯಾಮಲ್ಸ್ ಎಟ್ಸೆಟ್ರಾ. ಇಲ್ಲಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಬರ್ಡ್ ಆಸ್ಟ್ರಿಚ್ ಕೂಡ ಇದೆ ಗುರು. ಅಷ್ಟೇ ಅಲ್ಲ, ಇಲ್ಲಿ ಸನ್ ಕಾರ್ನಿಯೋ ಬರ್ಡ್ಸ್ಗೆ ನಿಮ್ಮ ಕೈಯಲ್ಲೇ ಫೀಡ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ವೈಟ್ ಕಲರ್ ಹಾವಿದೆ. ಇದಂತೂ ಕ್ರೇಜಿ ಆಗಿರೋ ಎಕ್ಸ್ಪೀರಿಯನ್ಸ್. ನಿಮ್ಮ ಕೈಯಲ್ಲೇ ಮುಟ್ಟಿ ಫೀಲ್ ಮಾಡ್ಬೋದು. ಇವರ ಮೇನ್ ಮೋಟೋ ಏನಂದ್ರೆ ಟು ಪ್ರೊವೈಡ್ ಪ್ರಾಪರ್ ಎಜುಕೇಶನ್ ಅಂಡ್ ದಿಸ್ ಇಸ್ ಎ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಬೌಟ್ ಅನಿಮಲ್ ಮ್ಯಾನೇಜ್ಮೆಂಟ್, ಟ್ರೈನಿಂಗ್, ಹ್ಯಾಂಡ್ಲಿಂಗ್ ಆ್ಯಂಡ್ ಬಿಹೇವಿಯರ್. ಅಷ್ಟೇ ಅಲ್ಲ, ಇಲ್ಲಿ ನಿಮಗೆ ರೋಪ್ ಆಕ್ಟಿವಿಟೀಸ್, ATV ಬೈಕ್ ರೈಡ್, ಫಿಶಿಂಗ್, ಹಾರ್ಸ್ ರೈಡ್ ಕೂಡ ಇದೆ. ನೀವೇನಾದ್ರೂ ಹಾರ್ಸ್ ರೈಡಿಂಗ್ ಕಲಿಯಕ್ಕೆ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ರೈಡಿಂಗ್ ಲೆಸನ್ಸ್ ಆಫರ್ ಮಾಡ್ತಾರೆ. ನಿಮಗೆ ಅನಿಮಲ್ಸ್ ಇಷ್ಟ ಅಂದ್ರೆ ಇಲ್ಲಿ ನೀವು ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ ಮತ್ತೆ ವಾಲಂಟಿಯರ್ ಆಗಿ ಎನ್ರೋಲ್ ಮಾಡ್ಕೊಳ್ಬಹುದು. ಸ್ಟೇ ಆಗಕ್ಕೆ ಇಲ್ಲಿ ಕಂಟೈನರ್ ರೂಮ್ಸ್ ಕೂಡ ಇದೆ ವಿತ್ ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್. ಒಟ್ನಲ್ಲಿ ಇದೊಂದು ಬ್ಯೂಟಿಫುಲ್ ಆದ ಎಕ್ಸ್ಪೀರಿಯನ್ಸ್ ವಿತ್ ಎಜುಕೇಶನ್ ಅಬೌಟ್ ಅನಿಮಲ್ಸ್. ನಿಮಗೂ ಈ ತರ ಏನಾದರೂ ಹೊಸದಾಗಿ ಟ್ರೈ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಬರ್ಡ್ಸ್ ಆಫ್ ಪ್ಯಾರಡೈಸ್ ನ ಖಂಡಿತ ವಿಸಿಟ್ ಮಾಡಿ.